ಕೂಡ ಸತ್ಯಕ್ಕೆ ದೂರವಾದಂಥದ್ದು. 2 ವರ್ಷದಲ್ಲಿ 50 ಕೋಟಿ ನಮ್ಮ ಸರ್ಕಾರ ಕೊಟ್ಟಿದ್ದಾರೆ. 50 ಕೋಟಿ ತಂದು ಇವ್ರ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡಿದ್ದೇವೆ. ನಾವು ವಿಶೇಷ ಅನುದಾನ ಅಂತೇಳಿ ತಂದಿದ್ದೀವಿ 50 ಕೋಟಿ. ನಾನು ಕೂಡ ಸಾಕಷ್ಟು ನಾವು ತಂದಂಥ ಅನುದಾನಗಳನ್ನು ಕೂಡ ಈಗಲೇ ಕೂಡ ನಾವು ಪೂಜೆ ಪ್ರತಿನಿತ್ಯ ಮಾಡ್ತಾನೆ ಮಾಡಿ. ನಾನು ನಿಮ್ಮ ಮೇಲೆ ಯಾವುದೇ ದೋಷಾರೋಪಗಳಾಗಲಿ ಅಥವಾ ರಾಜಕಾರಣದಲ್ಲಿ ವಿರೋಧ ಮಾಡೋದು ನಮ್ಮದಿಲ್ಲ. ನೀವು ಸರ್ಕಾರದಲ್ಲಿ ಅಭಿವೃದ್ಧಿ ಮಾಡಿ ಜನರು ಒಳ್ಳೆಯ ಕೆಲಸ ಮಾಡಿ, ನಾನೇ ನಿಮಗೆ ಅಡತಡೆ ಮಾಡಲಿಲ್ವಲ್ಲ. ನಾಳೆ ಜನ ತೀರ್ಮಾನ ಮಾಡ್ತಾರೆ. ಈ ಚುನಾವಣೆ ಬಂದಾಗ ನಾಳೆ ಜನರು ಮತದಾರರು ತೀರ್ಮಾನ ಮಾಡೋದು. ಯಾರು ಈ ತಾಲೂಕಿನ ಅಭಿವೃದ್ಧಿ ಮಾಡಿದ್ದಾರೆ, ಯಾರು ಈ ತಾಲೂಕಿನಲ್ಲಿ ಜನಪರವಾದಂಥ ಆಡಳಿತ, ಜನಪರವಾದಂಥ ಅಭಿವೃದ್ಧಿ, ಸ್ವಚ್ಛ ದಕ್ಷ ಪ್ರಾಮಾಣಿಕವಾದಂಥ ಆಡಳಿತ ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅಂತೇಳಿ ತಾಲೂಕಿನ ಮತದಾರರಿಗೆ ಗೊತ್ತಿದೆ. ಅವರು ನಾಳೆ ತೀರ್ಮಾನ ಮಾಡೋರು ಚುನಾವಣೆಗಳು ಬಂದಾಗ. ನೀವು ಅಭಿವೃದ್ಧಿ ಮಾಡಿದ್ರೆ ಅಂತೇಳಿ ಜನ ನಿಮಗೆ ಮತ ಹಾಕಿ ನಿಮ್ಮನ್ನು ಗೆಲ್ಲಿಸಿದರೆ ನೀವು ಪ್ರತಿಭಟನೆ ಮಾಡ್ತೀರ. 10 ಕೋಟಿ ನನ್ನ ರದ್ದು ಮಾಡಿಸ್ಬಿಟ್ಟಿದ್ದಾರೆ. ಅದಕ್ಕೆ MPB ಅವರೇ ಹಿಂದಿನ ಭಾಗದಿಂದ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂಥ 10 ಕೋಟಿ ರದ್ದು ಮಾಡಿಸ್ಬಿಟ್ಟಿದ್ದಾರೆ ಅಂತ ನೀವು ಹೋಗಿ ಸುಳ್ಳು ಪ್ರಚಾರಗಳು ಮಾಡೋಕೆ ಹೊರಟಿದ್ದೀರಲ್ಲ. ಈ 48 ಕೋಟಿ ಎಲ್ಲಿಂದ ತಂದ್ರಿ ನೀವು? ಈ 48 ಕೋಟಿ ಇದು ಎಲ್ಲಿಂದ ತಂದಿದ್ದೀರ ಅಂತ ಹೇಳ್ಬೇಕಲ್ಲ ನೋಡಿ. ಇಲ್ಲೇ ಇದೆ, ಯಾವ ಇಲಾಖೆಯಿಂದ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಕೋಟಿ ನೀರು ಕೊಟ್ಟಿದ್ದಾರೆ. ಇದನ್ನು ನೀವು ತಂದೆ ಮಕ್ಕಳಿಬ್ಬರೇ ಪೂಜೆ ಮಾಡಿದ್ದೀರ. ಈ ಸರ್ಕಾರ ಕೊಟ್ಟಂತಹ, ನಮ್ಮ ಸರ್ಕಾರ ಕೊಟ್ಟಂತಹ ಅನುದಾನಗಳು, ಯಾವುದೇ ಶಂಕುಸ್ಥಾಪನೆ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ನೀವು ನಮ್ಗೆ ಆಹ್ವಾನನೇ ಕೊಟ್ಟಿಲ್ಲ. ನಾವು ಮಾಡುವಂಥ ಕಾರ್ಯಕ್ರಮಗಳನ್ನ ಅಡ್ಡಿಪಡಿಸಿದ್ದೀರ. ನೀವು ಮಾಡಿರ್ತಕ್ಕಂಥದ್ದು, ನೀವು ಹೇಳ್ತಕ್ಕಂಥದ್ದು ನಮ್ಮ ಮೇಲೆ ಆರೋಪಗಳು. ನಮ್ಮ ಕಾಲದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ದೀವಿ ಅಂತ ನಮ್ಮ ಹತ್ರ ಇದೆ. ಕೊಡಿ, ನೀವು ಏನು ಮಾಡಿದ್ದೀರ ಅಂತ ಒಂದು ಶ್ವೇತ ಪತ್ರ ಬಿಡುಗಡೆ ಮಾಡಿ. ತಾಲೂಕಿನಲ್ಲಿ ನಿಮ್ಮ ಕಾಲದಲ್ಲಿ ಯಾವ ಗ್ರಾಮಕ್ಕೆ ಏನು ಮಾಡಿದ್ದೀರ ಅಂತ. ನಾವು ಮಾಡಿರೋದು ಇಲ್ಲೇ ಇದೆ, ಕೊಡ್ತೀನಿ ನಾನು ಪಟ್ಟಿ. ಕೇಂದ್ರ ಸರ್ಕಾರ ನಗರಸಭೆ ವ್ಯಾಪ್ತಿಯಲ್ಲಿ 40 ಕೋಟಿ, ಒಂದು 60 ಕೋಟಿ ತಂದಿದ್ದೇವೆ. ಮತ್ತು ಹೆಚ್ಚುವರಿಯಾಗಿ 29 ಸಾಯಂಕಾಲ ಈ ಫಂಕ್ಷನ್ ಮುಗಿತದೆ 5 ಗಂಟೆಗೆ, 6 ಗಂಟೆಗೆ ರೆಡಿ, ಧರ್ಮಸ್ಥಳಕ್ಕೆ ಬರ್ತೀನಿ. ಅವ್ರು ರೆಡಿ ಇದ್ದಾರೆ ಅಂತ ಕೇಳ್ಬಿಟ್ಟು ನಾನು ಕೇಳಿ ಹೇಳ್ತೀನಿ ನಾನು. ಅಲ್ಲ ಸರ್, 10 ಕೋಟಿ ತಡೆಯೋದು ಅಂದ್ರೆ ಅವ್ರು ಹೇಳಿರೋದೇ ಹೊಸ ಕೊಟ್ಟಿದ್ದು. 10 ಕೋಟಿ ತಡೆ ಹಿಡಿದಿದ್ದಾರೆ ಅವರು. ಮಂಜುನಾಥ ಸ್ವಾಮಿ ಪರಮ ಭಕ್ತರು, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ನಾನು ತಡೆ ಹಿಡಿಯಲಿಲ್ಲ ಅಂತೇಳಿ ಪ್ರಮಾಣ ಮಾಡಲಿ ಅಂತ ಹೇಳಿದ್ರೆ ನಾನು ಬರಕ್ಕೆ ರೆಡಿಯಾಗಿದ್ದೀನಿ. ಎಷ್ಟೊತ್ತಿಗೆ ಟೈಮ್ ಫಿಕ್ಸ್ ಮಾಡಿ ಹೇಳಿ ನನಗೆ, ನೀವೇ ಬರ್ತೀನಿ ನಾನು. ಜೈ ಹಿಂದ್ ಸರ್.